ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೇತನ್. ಇದೀಗ ಸಾಗರ ಬಿಡೋ ಟೈಮ್ ಆಯಿತು, ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀರಿ, ನಮಗೋಸ್ಕರ ಆಟೋ ಕೂಡ ಬಂದಿದ್ದಾಗಿದೆ. ನಮ್ಮ ಫ್ರೆಂಡ್ ಅಂದರು ಹೋಗೋದೋರಿಯಲ್ಲಿ ಗೋಬಿ ಮಂಜುರಿ ಚೆನ್ನಾಗಿ ಮಾಡ್ತಾರೆ ಅಂತ ನೋಡ್ಬೋದು. ಫೈನಲಿ ಗೋಬಿ ಮಂಜುರಿ ಅಂಗಡಿಗೆ ಬಂದಿದ್ದೀರಿ. ಈ ಒಂದು ಗೋಬಿ ಮಂಜುರಿ ಶಾಪ್ ಎಲ್ಲಿ ಬರುತ್ತಪ್ಪ ಅಂದರೆ ಎಸ್ ಎನ್ ನಗರದಲ್ಲಿ ಬರುತ್ತೆ. ರೋಡ್ ಸೈಡು ಸಕ್ಕದಾಗೆ ಗೋಬಿ ಮಂಜುರಿ ಮಾಡ್ಕೊಡ್ತಾ ಇದ್ದಾರೆ ನೋಡಿ. ಒಂದು ಪ್ಲೇಟು 40 ರೂಪಾಯಿ, ಹಾಫ್ ಪ್ಲೇಟು 25 ರೂಪಾಯಿ. ನಾವು ಟೋಟಲ್ 3 ಹಾಫ್ ಪ್ಲೇಟ್ನ ಆರ್ಡ್ರ್ ಮಾಡಿದ್ರಿ. ಗೋಬಿ ಮಂಜುರಿ ಮಾತ್ರ ಸಕ್ಕದಾಗೆ ಮಾಡ್ತಾ ಇದ್ದಾರೆ ನೋಡಿ. ಸೂಪರಾಗಿದೆ, ನೋಡೋದಕ್ಕೆ ಎಷ್ಟು ಚಂದ ಅಲ್ಲ. ಗೋಬಿ ಮಂಜುರಿ ಅದೇನೋ ಗೊತ್ತಿಲ್ಲ, ಗೋಬಿ ಮಂಜುರಿ ನೋಡಿದ್ರೆ ತಿನ್ನಬೇಕು ಅನ್ಸುತ್ತೆ. ಅದಕ್ಕೆ ಈ ಒಂದು ಸಖತ್ತಾಗಿರೋ ಗೋಬಿ ಮಂಜುರಿ ಶಾಪ್ ಅಂಗಡಿಗೆ ನಾವು ಬಂದಿದ್ದೀರಿ. ನಮ್ಮ ಫ್ರೆಂಡ್ ಹೇಳಿದ್ರು ತುಂಬಾ ಬಿಲ್ಡಪ್ ಕೊಟ್ಟರು, ಸಖತ್ತಾಗಿ ಮಾಡ್ತಾರೆ ಇಲ್ಲಿ ಅಂತ. ಅದಕ್ಕೆ ನಾವು 3 ಹಾಫ್ನ ಆರ್ಡರ್ ಮಾಡಿದ್ರಿ, ಹಾಫ್ ಪ್ಲೇಟ್ ನೋಡಿ ಇಷ್ಟು ಕೊಡ್ತಾರೆ. ಫೈನಲಿ ನಮ್ಮ ಕೈಯಲ್ಲಿ ಗೋಬಿ ಮಂಜುರಿ ಕೊಟ್ಟರು. ಗೋಬಿ ಮಂಜುರಿ ಬಾಯಲ್ಲಿ ಇಟ್ಟಿದ ತಕ್ಷಣ ನನಗೆ ಒಂದು ಒಳ್ಳೆ ಫೀಲ್ ಆಯಿತು ಗುರು, ಸಖತ್ತಾಗಿದೆ ಅನ್ನಿಸ್ತು. ಅದಕ್ಕೆ ಚೆನ್ನಾಗಿ ಗೋಬಿ ಮಂಜುರಿ ತಿಂದೆ. ಟೋಟಲ್ 75 ರೂಪೀಸ್ ಆಯಿತು. ಗೋಬಿ ಮಂಜುರಿ ಟೇಸ್ಟ್ ಬಗ್ಗೆ ಹೇಳೋದಾದ್ರೆ ನಂಬರ್ 1 ಅಂತ ಹೇಳ್ಬೋದು. ಸಾಗರದಲ್ಲಿ ಇದಕ್ಕಿಂತ ಗೋಬಿ ಮಂಜುರಿ ನಾನು ಎಲ್ಲೂ ಕೂಡ ಟೇಸ್ಟ್ ಮಾಡಿಲ್ಲ. ನೀವು ಕೂಡ ಸಾಗರಕ್ಕೆ ಹೋದರೆ ಎಸ್ ಎನ್ ನಗರದಲ್ಲಿ ರೋಡ್ ಸೈಡ್ ಗೋಬಿ ಮಂಜುರಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಶಿವಮೊಗ್ಗ ಬಿಡೋ ಟೈಮ್ ಆಯಿತು, ಬೇಜಾರಾಗ್ತಿದೆ.